ವೀಕ್ಷಕರೇ, ಪುರಾತನ ಕಾಲದಲ್ಲಿ ತುಪ್ಪನ ಅನೇಕ ಸಮಸ್ಯೆಗಳಿಗೆ ಹೋಗ್ಲಾಡ್ಸೋದಕ್ಕೆ ಅಂತ ಬಳಸಲಾಗ್ತಾ ಇತ್ತು. ಮತ್ತೊಂದ್ ಕಡೆ ತುಪ್ಪನ ಅಂಗಾಲಿಗೆ ಹಚ್ಚೋದ್ರಿಂದ ಹಲವಾರು ಪ್ರಯೋಜನಗಳನ್ನ ಪಡಿಬಹುದು. ಪಾದಗಳ ಅಡಿಭಾಗಕ್ಕೆ ತುಪ್ಪವನ್ನ ಹಚ್ಚೋದ್ರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾನೇ ಪ್ರಯೋಜನಕಾರಿ. ಇದೇ ಕಾರಣಕ್ಕೆ ಇವತ್ತು ನಾವು ತುಪ್ಪವನ್ನ ಅಂಗಾಲಿಗೆ ಹಚ್ಚೋದ್ರಿಂದ ಆಗೋ ಲಾಭಗಳು ಏನು ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಹೌದು, ಪಾದದ ಅಡಿಭಾಗಕ್ಕೆ ತುಪ್ಪ ಹಚ್ಚಿದ್ರೆ ಆಯಾಸ ದೂರ ಆಗುತ್ತೆ. ತುಪ್ಪನ ಪಾದಕ್ಕೆ ಹಚ್ಚೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ, ಅಲ್ಲದೆ ಮಾನಸಿಕ ನೆಮ್ಮದಿಯನ್ನು ಕೂಡ ಪಡಿಬಹುದು. ತುಪ್ಪವನ್ನ ಪಾದಕ್ಕೆ ಹಚ್ಚೋದ್ರಿಂದ ಗೊರಕೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಸಾಮಾನ್ಯವಾಗಿ ಕೆಲವರು ತಮ್ಮ ಗೊರಕೆ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಯ್ಯೋ, ನಾನು ಸಿಕ್ಕಾಪಟ್ಟೆ ಗೊರಕೆ ಹೊಡಿತೀನಿ, ಹೆಂಗಪ್ಪ ಇದನ್ನ ಕಂಟ್ರೋಲ್ ಮಾಡೋದು ಅಂತ. ಇಂಥ ಪರಿಸ್ಥಿತಿಯಲ್ಲಿ ರಾತ್ರಿ ಮಲಗೋ ಮುನ್ನ ಪಾದಕ್ಕೆ ಹಚ್ಚಿದ್ರೆ, ಇಂಥ ಸಂದರ್ಭದಲ್ಲಿ ರಾತ್ರಿ ಮಲಗೋ ಮುನ್ನ ಪಾದದ ಅಡಿಭಾಗಕ್ಕೆ ತುಪ್ಪ ಹಚ್ಚಿದ್ರೆ ಈ ಸಮಸ್ಯೆಯನ್ನ ಹೋಗ್ಲಾಡಿಸಬಹುದು. ತುಪ್ಪನ ಪಾದಕ್ಕೆ ಹಚ್ಚಿದ್ರೆ ಶೀತ ಮತ್ತು ಜ್ವರದಿಂದಲೂ ಪರಿಹಾರ ಸಿಗುತ್ತೆ. ಈ ಸಂದರ್ಭದಲ್ಲಿ ಪಾದಕ್ಕೆ ಉಗುರು ಬೆಚ್ಚಗಿನ ಎಣ್ಣೆಯನ್ನ ಹಚ್ಚಿ. ಹೀಗೆ ಮಾಡೋದ್ರಿಂದ ಶೀತ ಮತ್ತು ಜ್ವರದಿಂದಲೂ ಕೂಡ ಮುಕ್ತಿ ಪಡಿಬಹುದು. ರಕ್ತ ಪರಿಚಲನೆಯನ್ನ ಹೆಚ್ಚಿಸಲು ನೀವು ವಾರಕ್ಕೆ 2 ಬಾರಿಯಾದರೂ ತುಪ್ಪವನ್ನ ಅನ್ವಯಿಸಬೇಕು. ಇದರಿಂದ ಕಾಲು ನೋವಿನಿಂದಲೂ ಪರಿಹಾರ ಪಡಿಬಹುದು ಮತ್ತು ಬೆನ್ನು ನೋವನ್ನ ಸಹ ಗುಣಪಡಿಸಬಹುದು. ನಿಮ್ಮ ಮೂಳೆಗಳನ್ನ ಬಲಪಡಿಸೋದಕ್ಕೆ ನೀವು ಬಯಸಿದ್ರೆ ನಂತರ ತುಪ್ಪದಿಂದ ನಿಮ್ಮ ಪಾದಕ್ಕೆ ಮಸಾಜ್ ಮಾಡಿ. ಹೀಗೆ ಮಾಡೋದ್ರಿಂದ ಪರಿಹಾರನ ಖಂಡಿತವಾಗ್ಲೂ ಪಡಿಬಹುದು. ನಮ್ಮ ಆಯುರ್ವೇದದಲ್ಲೂ ಕೂಡ ತುಪ್ಪಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ತೂಕ ಇಳಿಸೋದ್ರಿಂದ ಹಿಡಿದು ತೂಕ ಹೆಚ್ಚಿಸೋದ್ರಿಂದ ಹಿಡಿದು ಹೀಗೆ ಅನೇಕ ವಿಚಾರಗಳಲ್ಲಿ, ಅನೇಕ ವಿಧಾನಗಳಲ್ಲಿ ತುಪ್ಪವನ್ನ ಬಳಸಲಾಗತ್ತೆ. ಅಷ್ಟೇ ಅಲ್ಲ, ವೈಜ್ಞಾನಿಕವಾಗೂ ಕೂಡ ತುಪ್ಪ ಬಹಳ ಆರೋಗ್ಯಕರ ಅಂತ ಹೇಳಲಾಗತ್ತೆ. ಕೇವಲ ಊಟದಲ್ಲಿ ಮಾತ್ರ ಅಲ್ಲ, ಈ ರೀತಿಯಾಗಿ ಅಂಗಾಲಿಗೆ ಹಚ್ಚೋದ್ರಿಂದಲೂ ಕೂಡ ಒಂದಷ್ಟು ಸಮಸ್ಯೆಗಳಿಂದ ನೀವು ಪರಿಹಾರವನ್ನ ಪಡಿಬಹುದು. ಹಾಗಾದ್ರೆ ತಡ ಯಾಕೆ? ಈಗಿನಿಂದಲೇ ತುಪ್ಪದ ಪ್ರಯೋಜನವನ್ನ ನೀವು ಕೂಡ ಪಡಿಬಹುದು. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.